ಎಲ್ಲರಿಗೂ ನಮಸ್ಕಾರ. ಥಟ್ ಅಂತ ಹೇಳಿ ಕ್ವಿಜ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ಪರ್ಧಿಗಳಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಒಂದು ಕತೆ ಕಾವ್ಯವಾಗಬಹುದಾ? ಒಂದು ಕಾವ್ಯ ಒಂದು ಕಥೆಯಾಗಬಹುದಾ? ಎರಡು ಒಂದರೊಳಗೆ ಒಂದು ಬೆರೆತರೆ ಏನಾಗಬಹುದು? ಬಹಳ ವಿಚಿತ್ರವಾದ ಪ್ರಶ್ನೆ ಅಂತ ಅನ್ನಿಸ್ಬಹುದು. ಆದರೆ ಅಂತಹ ಒಂದು ಭಾವ ಓದುಗರ ಮನಸ್ಸಲ್ಲಿ ಸುಳಿಯುವ ಹಾಗೆ ಮಾಡುವಂಥ ಒಂದು ಅಪರೂಪದ ಕಾದಂಬರಿ ಕೃತಿ ಕನ್ನಡದಲ್ಲಿ ಪ್ರಕಟವಾಗಿದೆ. ಅದುವೇ ಎಲ್. ಪುಸ್ತಕದ ಶೀರ್ಷಿಕೆಯನ್ನು ಗಮನಿಸಿ ನೋಡಿ. ಬರೀ ಎಲ್ ಅಂತ ಇಂಗ್ಲೀಷ್ ಅಕ್ಷರ, ಇಂಗ್ಲೀಷ್ ವರ್ಣಮಾಲೆಯ ಅಕ್ಷರ ಮಾತ್ರ ಇಲ್ಲಿದೆ. ಇದನ್ನು ಬರೆದಿದ್ದಾರೆ ಜೋಗಿಯವರು. ಜೋಗಿಯವರು ಈ ಕಾದಂಬರಿಯನ್ನು ಬರೀತಾ ತಮಗೆ ತಾವೇ ಹೇಳಿಕೊಳ್ಳುವ ಕೆಲವು ಮಾತುಗಳು ಈ ಕಾದಂಬರಿಯ ಒಂದು ಒಳನೋಟವನ್ನು ನೀಡೋದಕ್ಕೆ, ಎಲ್ಲ ತರಹ ಕಾದಂಬರಿಗಳ ಅಲ್ಲ ಇದು, ಇದು ಭಿನ್ನವಾದ ಕಾದಂಬರಿ ಎನ್ನುವ ಒಂದು ಸುಳುಹನ್ನು ನಮಗೆ ಕೊಡುತ್ತೆ. ನನಗೆ ಕತೆ ಹೇಳೋದರಲ್ಲಿ ಆಸಕ್ತಿ ಇಲ್ಲ, ಆದ್ದರಿಂದಲೇ ಕತೆ ಹೇಳುತ್ತೇನೆ. ಎಲ್ಲಿಯೋ ಯಾವತ್ತೋ ಭೇಟಿಯಾದ ಮನುಷ್ಯ ನನ್ನ ಕಥೆಯೊಳಗೆ ಯಾಕೆ ಪ್ರವೇಶಿಸುತ್ತಾನೆ ಎನ್ನುವ ಕುತೂಹಲವಿದೆ. ಅವನನ್ನು ಮತ್ತಷ್ಟು ತಿಳಿಯಲು ನಾನು ಅವನ ಬಗ್ಗೆ ಬರೆಯುತ್ತೇನೆಂದು ಅನಿಸುತ್ತಿರುತ್ತದೆ. ಅವನನ್ನು ಹುಡುಕುವ ನೆಪದಲ್ಲಿ ನಾನು ನನ್ನನ್ನೇ ಹುಡುಕುತ್ತಿರುತ್ತೇನೋ ಏನೋ ಎಂದೋ ಘಟಿಸಿದ ಸಂಗತಿಗಳು ಯಾವುದೋ ವಾಸ್ತವದ ಅನುಭವಗಳಾಗಿ ನನ್ನನ್ನು ಮತ್ತೆ ಮತ್ತೆ ಕದಡುವ ಪರಿಗೆ ನಾನು ಸೋತಿದ್ದೇನೆ. ಬೆಳಗಿನ ಜಾವದಲ್ಲಿ ಕತ್ತಲಿನಿಂದ ಬಿಡಿಸಿಕೊಳ್ಳುವ ಮುಂಜಾನೆಯ ಹಾಗೆ ಒಳಗಿರುವ ಕಥೆಯೊಂದು ತನ್ನನ್ನು ತಾನು ಬಿಡಿಸಿಕೊಂಡು ನಿಚ್ಚಳವಾಗುವುದನ್ನು ಅನುಭವಿಸುವ ಖುಷಿಗೆ ಮಾರುಹೋಗಿದ್ದೇನೆ. ಪ್ರತಿಯೊಂದು ಸಾಲು ಕೂಡ ಮತ್ತೆ ತಿದ್ದಿಸಿಕೊಳ್ಳಲಾರದಂತೆ ಬರೆಸಿಕೊಂಡು ಯಾವ ಯಾತನೆಯನ್ನು ಕೊಡುತ್ತೆ ಅದರಿಂದ ಬಿಡಿಸಿಕೊಳ್ಳುವುದು ಹೇಗೆ ಎಂದು ನನಗೆ ಗೊತ್ತಿಲ್ಲ. ನೆನಪುಗಳನ್ನು ಹೆಕ್ಕುವ ಸಂಕಟ ಯಾರಿಗೂ ಬೇಡ. ಅದು ನಮಗೆ ಬೇಕಾದ ಸುಖದಾಯಕ ಕ್ಷಣಗಳ ಜೊತೆಗೆ ಬೇಡದ ಸಂಕಟದ ಕ್ಷಣಗಳನ್ನು ಹೊತ್ತು ತರುತ್ತದೆ. ಇದು ಬೇಕು ಅದು ಬೇಡ ಎಂದು ಹೇಳುವ ಅಧಿಕಾರ ಲೇಖಕನಿಗೆ ಇಲ್ಲ. ಲೇಖಕ ಜೋಕಿ, ಈ ಕಾದಂಬರಿಯ ನಾಯಕ ಯಾರಿದ್ದಾನೆ, ಆತನನ್ನು ಭೇಟಿಯಾಗೋದು ಮಲೇಷಿಯಾದ ಒಂದು ಕ್ಲಬ್ಬಲ್ಲಿ. ಅಲ್ಲಿ ವಿಸ್ಕಿಗೆ ಕೋಕಾ ಕೋಲಾ ಬೆರೆಸಿ ಕುಡಿಯುವ ಒಂದು ಕ್ಷಣ ಇವರಿಬ್ಬರ ನಡುವೆ ಮಾತುಕತೆ ಶುರುವಾಗುತ್ತೆ. ಆ ವ್ಯಕ್ತಿ ಅರ್ಥವೇ ಆಗೋಲ್ಲ ಕೊನೆ ಕ್ಷಣಕ್ಕೂ. ಆ ವ್ಯಕ್ತಿಯ ಕಥೆಯನ್ನು ತುಂಬ ದಿನಗಳ ಕಾಲ, ಈಗಷ್ಟೇ ಏನು ಸ್ವಾಗತದಲ್ಲಿ ಜೋಗಿಯವರು ಹೇಳಿದರು, ಹಾಗೆ ಚಿಂತನ ಮನನ ವಿಶ್ಲೇಷಣೆ ಮಾಡ್ತಾ ನೋವು ನಲಿವನ್ನು ಅನುಭವಿಸ್ತಾ ಆನಂತರ ಒಮ್ಮೆಲೆ ಕಾದಂಬರಿಯನ್ನು ಬರೆಯೋಕ್ಕೆ ಶುರು ಮಾಡ್ತಾರೆ. ಇದು ಕಾದಂಬರಿ ಅಂತ ಹೇಳೋ ಬದಲು ಒಂದು ನೀಳ್ಗವನ ಅಥವಾ ನೀಳ್ಕಥೆ, ಕವನ ಕಥೆ ಅಂತ ಹೇಳ್ಬೋದು. ಕವನ ಕಥನಗಳು, ಕಥನ ಕವನಗಳು, ಎರಡು ರೀತಿ ನಮ್ಮಲ್ಲುಂಟು. ಕಥನ ಕವನಗಳು ಬೇರೆ, ಕವನ ಕಥೆಗಳು ಬೇರೆ. ಇದು ಆ ರೀತಿಯಾದ ಕವನ ಕಥನಕ್ಕೆ ಸೇರುವಂಥ ಒಂದು ವಿಶೇಷವಾದ ಕೃತಿ. ಇಲ್ಲಿ ಎಲ್ಲನ್ನೋದು ಏನನ್ನು ಪ್ರತಿನಿಧಿಸುತ್ತೆ? ಇದು ಲಕ್ಷ್ಮಣನನ್ನು ಪ್ರತಿನಿಧಿಸುತ್ತಾ ಅಥವಾ ಲವ್, ಯಾಕಂದರೆ ಇಡೀ ಕಾದಂಬರಿಯೇ ಪ್ರೇಮ ಕಾದಂಬರಿ, ಆ ಪ್ರೇಮವನ್ನು ಪ್ರತಿನಿಧಿಸುತ್ತಾ ಅಥವಾ ಮತ್ತೇನನ್ನಾದರೂ ಪ್ರತಿನಿಧಿಸುತ್ತಾ? ಈ ಕಾದಂಬರಿಯನ್ನು ಓದ್ತಾ ಹೋದ ಹಾಗೆ ಹಲವು ಹೊಳಹುಗಳು ನಮಗೆ ಬರುತ್ತೆ, ಬಹುಶಃ ಇವೆಲ್ಲವೂ ಇರಬಹುದೇನು. ಈ ಕಾದಂಬರಿಯಲ್ಲಿ ಕಥೆ ಏನೂ ಇಲ್ಲ, ಬಹಳ ಬಹಳ ಸರಳ ಕಥೆ. ಒಬ್ಬ ಹುಡುಗ ಒಂದು ಹುಡುಗಿ ಓದ್ತಾ ಇರ್ತಾನೆ, ಹುಡುಗಿಯನ್ನು ಪ್ರೀತಿಸ್ತಾನೆ, ಆದರೆ ಹೇಳಿಕೊಳ್ಳೋ ವಿಧಾನ ಗೊತ್ತಾಗಲ್ಲ ಅವನಿಗೆ. ಒಬ್ಬ ತಂದೆ, ಆ ತಂದೆ ಸಾಯ್ತಾನೆ, ಇಷ್ಟೇ ಕಥೆ ಇರೋದು ಇದರಲ್ಲಿ. ಆದರೆ ಪ್ರತಿಯೊಂದು ಸಾಲನ್ನು ಓದ್ತಾ ಇದ್ದರೆ ನಾವು ಒಂದು ಕವನವನ್ನು ಓದ್ತಾ ಇದ್ದೇವೆ ಅಂತ ಅನ್ನಿಸುವ ಹಾಗೆ ಪ್ರತಿಯೊಂದು ಸಾಲಲ್ಲೂ ಎರಡು ಸಾಲಿನ ನಡುವೆ ಇನ್ಯಾವುದೋ ಅರ್ಥ ಹುದುಗಿರುವ ಹಾಗೆ ಅನಿಸುತ್ತೆ.
ಹಾಗಾಗಿ ಇತ್ತೀಚೆಗೆ ಕನ್ನಡದಲ್ಲಿ ಪ್ರಕಟವಾಗಿರುವ ಕಾದಂಬರಿಗಳಲ್ಲಿ ಬಹಳ ಬಹಳ ಗಮನವನ್ನು ಸೆಳೆದು ಅನೇಕ ಓದುಗರ ಮೆಚ್ಚುಗೆಯನ್ನು ಗಳಿಸಿ ನಾನಾ ರೀತಿಯಲ್ಲಿ ವಿಮರ್ಶೆ ಮಾಡಿಸ್ಕೋತಾ ಇದೆ ಈ ಒಂದು ಕಾದಂಬರಿ. ಎಲ್ ಕಾದಂಬರಿಯನ್ನು ಬರೆದಿದ್ದಾರೆ ಜೋಗಿ. ಜೋಗಿಯವರನ್ನು ಅಭಿನಂದಿಸುತ್ತಾ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಸ್ಪರ್ಧಿಗಳ ಪರಿಚಯ, ಮೊದಲ ಸ್ಪರ್ಧಿ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮಣ ಟಿ ಎಸ್ ಅಂತ. ಹಾಸನ ಜಿಲ್ಲೆ ಹಾಸನ ತಾಲೂಕು ತಟಕೆರೆ ಗ್ರಾಮದಿಂದ ಬಂದಿದ್ದೇನೆ. ನಾನು ವೃತ್ತಿಯಲ್ಲಿ ಉಪನ್ಯಾಸಕನಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹೆಬ್ಬಾಲೆ ಅರಕಲಗೂಡು ತಾಲೂಕಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಲಕ್ಷ್ಮಣ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮುಂದಿನ ಸ್ಪರ್ಧಿ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭಾಗ್ಯಮ್ಮ ಟಿ ಆರ್. ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ತೊಪ್ಪಗನಹಳ್ಳಿ ಗ್ರಾಮದಿಂದ ಬಂದಿದ್ದೀನಿ. ವೃತ್ತಿಯಲ್ಲಿ ಪ್ರೌಢಶಾಲಾ ಸಹ ಶಿಕ್ಷಕಿಯಾಗಿ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಕ್ಸನ್ಪುರ ಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಭಾಗ್ಯಮ್ಮ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮುಂದಿನ ಸ್ಪರ್ಧಿ. ನಮಸ್ಕಾರ. ನನ್ನ ಹೆಸರು ಎಲ್ ದೇವಿ ಪ್ರಸಾದ್ ಅಂತ. ನಾನು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕು ಶ್ರೀರಾಮನಗರ ಎಂಬ ಗ್ರಾಮದವನು. ಪ್ರಸ್ತುತ ಬೆಂಗಳೂರಿನ ಚಿನ್ಮಯ ಮಿಷನ್ ಆಸ್ಪತ್ರೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗೂ ನಾನೊಬ್ಬ ಜನಪದ ಹಾಡುಗಾರ. ದೇವಿ ಪ್ರಸಾದ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮೂವರು ಸಿದ್ಧಾಂದ್ರೆ ಕಾರ್ಯಕ್ರಮ ಆರಂಭಿಸೋಣ. ಮೊದಲಿಗೆ ನಿಯಮಗಳನ್ನು ನೋಡಿಬಿಡೋಣ. ಒಟ್ಟು 12 ಪ್ರಶ್ನೆಗಳು. ಮೊದಲು ಬಜ್ಜರ್ ಒತ್ತಿದವರಿಗೆ ಉತ್ತರ ನೀಡುವ ಅವಕಾಶ. ಪ್ರತಿ ಸರಿ ಉತ್ತರಕ್ಕೆ ಒಂದು ಪುಸ್ತಕ ಬಹುಮಾನ. ಆಯ್ಕೆಗಳು ಬರುವ ಮೊದಲೇ ಬಜ್ಜರ್ ಒತ್ತಿ ಸರಿ ಉತ್ತರ ನೀಡಿದರೆ 2 ಪುಸ್ತಕ ಬಹುಮಾನ. 100 ಅಂಕ ಗಳಿಸಿದವರಿಗೆ 1 ಅಡಕ ಮುದ್ರಿಕೆ ವಿಶೇಷ ಬಹುಮಾನ. ನಕಾರಾತ್ಮಕ ತಂತ್ರಗಳಿಗೆ ಅವಕಾಶವಿಲ್ಲ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ನೀಡುವ ಎಲ್ಲ ಪುಸ್ತಕಗಳನ್ನು ನಮಗೆ ಕೊಟ್ಟಿದ್ದಾರೆ ಸ್ನೇಹ ಬುಕ್ ಹೌಸ್ ಅವರು. ಅವರಿಗೆ ಕೃತಜ್ಞತೆಗಳನ್ನು ಸೂಚಿಸುತ್ತಾ ಕಾರ್ಯಕ್ರಮದ ಮೊದಲ ಪುಸ್ತಕ, ಮೊದಲ ಪ್ರಶ್ನೆಯನ್ನು ಈಗ ನೋಡೋಣ. ಬಸವಣ್ಣನವರು. ಬಸವಣ್ಣನವರ ಜೀವನ ಚರಿತ್ರೆಯನ್ನು ಬರೆದಿದ್ದಾರೆ ಡಾಕ್ಟರ್ ಎಂ ಚಿದಾನಂದಮೂರ್ತಿ. ನಮ್ಮ ಮೊದಲ ಪ್ರಶ್ನೆ ಈಗ ಬಂತು. ಕೋಲು ಬೇಟೆಯಾಗು ಎಂಬ ನುಡಿಗಟ್ಟಿನ ಅರ್ಥವೇನು? ಆಯ್ಕೆಗಳನ್ನು ನೋಡೋಣ. ಏನೂ ಗೊತ್ತಿಲ್ಲದಂತಿರು, ಮೋಸಕ್ಕೆ ಗುರಿಯಾಗು, ಅಲ್ಲೋಲ ಕಲ್ಲೋಲವಾಗು, ಅಪಾಯಕ್ಕೆ ಈಡಾಗು. ಬಜರೊತ್ತಿ ಉತ್ತರವನ್ನು ಕೊಡಿ. ಊಹೆ ಮಾಡಬಹುದು. ಕೋಲು ಬೇಟೆಯಾಗು, ನಮ್ಮ ಕಾರ್ಯಕ್ರಮದ ಹೆಸರು ಥಟ್ ಅಂತ ಹೇಳಿ. ಲಕ್ಷ್ಮಣ್. ಮೋಸಕ್ಕೆ ಗುರಿಯಾಗು. ಆಯ್ಕೆ 2. ಭಾಗ್ಯಮ್ಮ. ಅಪಾಯಕ್ಕೆ ಈಡಾಗು. ಆಯ್ಕೆ 4. ಅಪಾಯಕ್ಕೆ ಈಡಾಗು. ದೇವಿ ಪ್ರಸಾದ್. ಮೋಸಕ್ಕೆ ಗುರಿಯಾಗು. ಉತ್ತರವನ್ನು ನೋಡೋಣ. ಅಲ್ಲೋಲ ಕಲ್ಲೋಲವಾಗು. ಕೋಲು ಬೇಟೆ ಯಾವತ್ತಾದರೂ ನೋಡಿದರೆ, ಭಾಗವಹಿಸಿದರೆ ಮರೆಯೋಲ್ಲ. ಏನು ಕೋಲು ಬೇಟೆ ಅಂತ ಹೇಳಿದರೆ, 2-3 ಊರಿನ ಜನ ಸೇರ್ಕೋತಾರೆ, ಕೈಗಳಲ್ಲಿ ದೊಣ್ಣೆಗಳನ್ನೆಲ್ಲ ಹಿಡ್ಕೊಂಡು ಒಂದೊಂದೇ ಪೊದೆಗಳನ್ನು ಅಲ್ಲಾಡಿಸ್ತಾ ಶಬ್ದ ಮಾಡ್ತಾ ಹೋಗ್ತಾರೆ. ಒಳಗೆ ಇರ್ತಕ್ಕಂಥ ಮೊಲಗಳು ಓಡಿ ಬರುತ್ತೆ, ಆ ಮೊಲಗಳನ್ನು ಹೊಡೆದು ಆಮೇಲೆ ಮೊಲಗಳನ್ನು ಹಂಚ್ಕೋತಾರೆ. ಹೀಗೆ 2-3 ಊರಿನ ಜನ ಒಟ್ಟಿಗೆ ಸೇರಿಕೊಂಡು ಗದ್ದಲ ಬೆಬ್ಬಿಸ್ತಾ ಕೋಲಾಹಲ ಮಾಡ್ತಾ ಬೇಟೆ ಆಡ್ತಾರಲ್ಲ ಮೊಲಗಳದ್ದು, ಅದನ್ನು ಕೋಲು ಬೇಟೆ ಅಂತ ಕರೀತಾರೆ. ಕೋಲು ಬೇಟೆ. ಹಾಗಾಗಿ ಜಮೀನಿನ ವಿಷಯದಲ್ಲಿ ದಾಯಾದಿಗಳ ನಡುವೆ ದೊಡ್ಡ ಕೋಲು ಬೇಟೆನೆ ಆಯಿತು ಅಂತ ಹೇಳ್ತಂದರೆ, ದಾಯಾದಿಗಳ ನಡುವೆ ಬಹಳ ದೊಡ್ಡ ಮಾತುಕತೆ, ಜಗಳ, ಕೂಗಾಟ, ರಂಪಾಟ ಎಲ್ಲ ಆಯಿತು ಎನ್ನುವ ಅರ್ಥ ಬರುತ್ತೆ. ಕೋಲು ಬೇಟೆ ಈಗ ಎಲ್ಲೂ ನಡೆಯಲ್ಲ. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆ. ದ್ವೀಪವಾಸಿ ಭಾರತೀಯರು. ಬಾಗೇಪಲ್ಲಿ ಕೃಷ್ಣಮೂರ್ತಿ ಬರೆದಿರುವಂಥದ್ದು. ನಮ್ಮ ಪ್ರಶ್ನೆ. ವೃದ್ಧ ತಂದೆ ತಾಯಿಯರನ್ನು ನೋಡಿಕೊಳ್ಳದ ಮಕ್ಕಳಿಗೆ ಜೈಲು ಶಿಕ್ಷೆಯನ್ನು ವಿಧಿಸಬೇಕೆಂದು ಯಾವ ರಾಜ್ಯದ ಕ್ಯಾಬಿನೆಟ್ ಒಪ್ಪಿಗೆಯನ್ನು ನೀಡಿದೆ? ಆಯ್ಕೆಗಳನ್ನು ನೋಡೋಣ. ಉತ್ತರ ಪ್ರದೇಶ, ತಮಿಳುನಾಡು, ಗುಜರಾತ್, ಬಿಹಾರ್. ಬಜರೊತ್ತಿ ಉತ್ತರವನ್ನು ಕೊಡಿ. ಹೇಳಿ ಭಾಗ್ಯಮ್ಮ. ಆಯ್ಕೆ 2 ತಮಿಳುನಾಡು. ತಮಿಳುನಾಡು. ಲಕ್ಷ್ಮಣ. ಆಯ್ಕೆ 3 ಗುಜರಾತ್. ಗುಜರಾತ್. ದೇವಿ ಪ್ರಸಾದ್. ಆಯ್ಕೆ 1 ಉತ್ತರ ಪ್ರದೇಶ. ಉತ್ತರ ಪ್ರದೇಶ. ಉತ್ತರವನ್ನು ನೋಡೋಣ. ಆದರೆ ಸರಿಯಾದ ಉತ್ತರ ಬಿಹಾರ ಆಗಿತ್ತು. ಮಕ್ಕಳು ಗಂಡು ಮಕ್ಕಳಾದರೂ ಆಗಿರಲಿ, ಹೆಣ್ಣು ಮಕ್ಕಳಾದರೂ ಆಗಿರಲಿ,
ವಯಸ್ಸಾದಾಗ ಹೆತ್ತವರ ಜವಾಬ್ದಾರಿಯನ್ನು ಯಾರಾದರೂ ಒಬ್ಬರು ನೋಡಿಕೊಳ್ಳಲೇಬೇಕು. ನೋಡಿಕೊಳ್ಳಿಲ್ಲ ಅಂದರೆ ಜಾಮೀನುರಹಿತ ಬಂಧನಕ್ಕೆ ಒಳಗಾಗ್ತಾರೆ, ಒಳಗಾಗಬೇಕು ಅಂತ ಒಂದು ಕಾನೂನನ್ನು ಬಿಹಾರ ಕ್ಯಾಬಿನೆಟ್ ರೂಪಿಸಿದೆ. ಅದು ಹೇಗೆ ಕಾರ್ಯರೂಪಕ್ಕೆ ತರೋದು ಅನ್ನೋದರ ಬಗ್ಗೆ ಮಾತುಕತೆ ಈಗ ನಡೀತಾ ಇದೆ. ಮುಂದಿನ ಪುಸ್ತಕ ಮಹತ್ವಾಕಾಂಕ್ಷೆ, ನಿಮ್ಮ ಗೆಲುವು ನಿಮ್ಮಿಂದಲೇ, ಪರಶಿವಪ್ಪ ಕೇರಿ ಬರೆದಂಥ ಪುಸ್ತಕ ನಮ್ಮ ಪ್ರಶ್ನೆ. ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಸೌರ ಚಾಲಿತ ಗ್ರಾಮ ಪಂಚಾಯಿತಿ ಯಾವುದು? ಅಂದರೆ ಇಡೀ ಹಳ್ಳಿ ಸೌರ ಚಾಲಿತ. ಆಯ್ಕೆಗಳು: ಅಮಾಗಾಂವ್, ಕಲ್ಲಡ್ಕ, ಅಮಾಸೆ ಬೈಲು, ಸೌತಡ್ಕ. ಊಹೆ ಮಾಡಬಹುದು, ಹೇಳಿ ಲಕ್ಷ್ಮಣ. ಆಯ್ಕೆ ನಾಲ್ಕು, ಸೌತಡ್ಕ. ಸೌತಡ್ಕ. ದೇವಿ ಪ್ರಸಾದ್, ನಾಲ್ಕು ಆಯ್ಕೆ, ಸೌತಡ್ಕ. ಸೌತಡ್ಕದೇನಾ? ಹೌದು. ಆಯ್ಕೆ ಒಂದು, ಅಮಾಗಾಂವ್. ಉತ್ತರವನ್ನ ನೋಡು. ಅಮಾಸೆ ಬೈಲು ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಇದು ಉಡುಪಿ ಜಿಲ್ಲೆಯ ಕುಂದಾಪುರಕ್ಕೆ ಹತ್ತಿರದಲ್ಲಿದೆ. ಅಮಾಸೆ ಬೈಲು ಅಂತಕ್ಕಂಥ ಗ್ರಾಮ ಸುಮಾರು 2 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ 1,800 ಮನೆಗಳಿಗೆ ಸೌರ ವಿದ್ಯುತ್ ಸೌಕರ್ಯವನ್ನು ಕಲ್ಪಿಸಿದ್ದಾರೆ. ಈ 2 ಕೋಟಿ ರೂಪಾಯಿ ಎಲ್ಲಿಂದ ಬಂತು ಅನ್ನೋದು ಬಹಳ ಕುತೂಹಲಕರವಾದ ಅಂಶ. ಕೇಂದ್ರ ಸರ್ಕಾರ 30% ನೀಡಿದೆ, ರಾಜ್ಯ ಸರ್ಕಾರ 20% ನೀಡಿದೆ, ಅಲ್ಲಿಗೆ 50% ಆಯಿತು. ಉಳಿದ 50% ಗ್ರಾಮ ಪಂಚಾಯಿತಿ ಹಾಗೂ ಕೆಲವು ದಾನಿಗಳು ನೀಡಿದ್ದಾರಂತೆ. ಹಾಗಾಗಿ ಈ 2 ಕೋಟಿ ರೂಪಾಯಿಗಳಲ್ಲಿ 1,800 ಮನೆಗಳಿಗೆ ವಿದ್ಯುತ್ ದೊರೀತಾ ಇದೆ ಸೂರ್ಯನ ಶಕ್ತಿಯಿಂದ. ಬಹುಶಃ ಇದೇ ಒಂದು ತತ್ವವನ್ನು ಪರಿಪಾಲಿಸಿ ಇತರ ಹಳ್ಳಿಯವರು ಈ ಸೌರ ಫಲಕವನ್ನು ಹಾಕಿಸಿಕೊಂಡು ವಿದ್ಯುತ್ತನ್ನು ಪಡೆಯಬಹುದು, ಪಡೆಯಲಿ ಅಂತ ನಿರೀಕ್ಷೆ ಮಾಡೋಣ. ಮುಂದಿನ ಪುಸ್ತಕ ಸೂರ್ಯನದೆಯ ನೀರ ಬೀಜ, ಚೇತನಾ ತೀರ್ಥಹಳ್ಳಿ ಬರೆದಂಥ ಪದ್ಯಗಳ ಪುಸ್ತಕ ನಮ್ಮ ಪ್ರಶ್ನೆ ಈಗ ಬಂತು. ಈ ಒಗಟನ್ನು ಬಿಡಿಸಿ ಅಂತಕ್ಕನ ಮಗಳು ಅಂತರದಲ್ಲಿ ಓಲಾಡ್ತಾಳೆ, ಯಾರಿಗೆ ತಿಳ್ಕೋಬೇಕಾಗಿದೆ? ಆಯ್ಕೆಗಳನ್ನು ನೋಡೋಣ. ಕನಸುಗಳು, ಜುಮ್ಕಿ, ಜೇನುಗೂಡು, ಮಾವಿನಕಾಯಿ. ಅಂತಕ್ಕನ ಮಗಳು ಅಂತರದಲ್ಲಿ ಓಲಾಡ್ತಾಳೆ. ಭಾಗ್ಯಮ್ಮ, ಆಯ್ಕೆ ನಾಲ್ಕು, ಮಾವಿನಕಾಯಿ. ಮಾವಿನಕಾಯಿ. ಹೇಳಿ ಲಕ್ಷ್ಮಣ. ಮಾವಿನಕಾಯಿ. ದೇವಿ ಪ್ರಸಾದ್, ಆಯ್ಕೆ 2, ಜುಮ್ಕಿ ಸರ್. ಉತ್ತರವನ್ನ ನೋಡೋಣ. ಜುಮ್ಕಿ. ಜುಮ್ಕಿ ನೋಡಿದ್ದೀರಾ? ಮೇಡಮ್ ಅವರು ಹಾಕ್ಕೊಂಡಿದ್ದಾರೆ. ಹಾ, ಅದು ಓಲಾಡ್ತಾ ಇರುತ್ತೆ. ಅದನ್ನು ನೋಡಿ ಈ ರೀತಿ ನಮ್ಮ ಜಾನಪದ ಕವಿಗಳು ಒಗಟನ್ನು ರೂಪಿಸಿದ್ದಾರೆ. ಮುಂದಿನ ಪುಸ್ತಕ ಸಾವಿನ ಮನೆಯ ಕದವ ತಟ್ಟಿ, ಕ್ಯಾನ್ಸರ್ ರೋಗವನ್ನು ನಗುವಿನಿಂದ ಗುಣಪಡಿಸಬಹುದು ಎನ್ನುವ ಒಂದು ಕ್ರಾಂತಿಕಾರಿ ವಿಚಾರವನ್ನು ಇನ್ನಸೆಂಟ್ ಅವರು ಈ ಕಾದಂಬರಿಯಲ್ಲಿ ಬರೆದಿದ್ದಾರೆ. ಅನುವಾದ ಮಾಡಿದ್ದಾರೆ ಮಾಯಾ ಬಿ ನಾಯಕ್. ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಲೆಕ್ಕಗಳನ್ನು ಪೂರ್ಣಗೊಳಿಸಿ ಉತ್ತರಗಳನ್ನೆಲ್ಲ ಕೂಡಿ ಅಂತಿಮ ಉತ್ತರವನ್ನು ನೀಡಿ. ಲೆಕ್ಕಗಳು ಈಗ ಬಂತು. 1 ನಿಮಿಷದ ಕಾಲಾವಕಾಶ. ಬಜ್ಜರ್ ಒತ್ತಿದ್ದಾರೆ. ಭಾಗ್ಯಮ್ಮ, ಅಂತಿಮ ಉತ್ತರ 163. ಲಕ್ಷ್ಮಣ ಮತ್ತು ದೇವಿ ಪ್ರಸಾದ್, ಲೆಕ್ಕ ಪೂರ್ಣವಾಗಿದ್ರೆ ಉತ್ತರ ಕೊಡಿ, ಇಲ್ಲಾಂದ್ರೆ ಭಾಗ್ಯಮ್ಮ ಕೊಟ್ಟಂತ ಉತ್ತರ ಸರಿಯಾ ನೋಡಬೇಕಾಗುತ್ತೆ. ಉತ್ತರವನ್ನ ನೋಡೋಣ. 1 ಉತ್ತರ. 36, 32, 80, 15 ಎಲ್ಲವನ್ನ ಕೂಡಿದ್ರೆ 163 ಬಂದಿದೆ. ಭಾಗ್ಯಮ್ಮ ಸರಿಯಾಗಿ ಲೆಕ್ಕವನ್ನು ಮಾಡಿದ್ದಾರೆ. ಸಾವಿನ ಮನೆಯ ಕದವ ತಟ್ಟಿ ಎನ್ನುವ ಈ ಒಂದು ಪುಸ್ತಕವನ್ನು ಅವರಿಗೆ ಕೊಟ್ಟಿದ್ದೇವೆ. ಮುಂದೆ ಕೊಡಲಿದ್ದೇವೆ ಉತ್ಸವ.
ಸಿನಿಮಾ ಆಗಲೇಬೇಕಾದ ಕತೆಗಳ ಸಂಗ್ರಹ ಗುಣವಂತ ಮಂಜು ಇದನ್ನು ಬರೆದಿದ್ದಾರೆ. ನಮ್ಮ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನ ನೋಡು. ಈ ಚಿತ್ರದಲ್ಲಿರುವ ನಟಿಯನ್ನ ಗುರುತಿಸಿ, ಚಿತ್ರವನ್ನ ನೋಡು. ಆಯ್ಕೆಗಳು: ಶ್ರದ್ಧಾ ಶ್ರೀನಾಥ್, ಸೋನು, ಮಿಲನಾ ನಾಗರಾಜ್, ಸಂಜನಾ. ಮೊದಲಿಗೆ ಲಕ್ಷ್ಮಣ, ಆನಂತರ ಭಾಗ್ಯಮ್ಮ, ಕೊನೆಯಲ್ಲಿ ದೇವಿ ಪ್ರಸಾದ್. ಆಯ್ಕೆ ಎರಡು ಸೋನು. ಸೋನು ಹೇಳಿ ಭಾಗ್ಯಮ್ಮ. ಆಯ್ಕೆ ಮೂರು ಮಿಲನಾ ನಾಗರಾಜ್. ಮಿಲನಾ ನಾಗರಾಜ್, ದೇವಿ ಪ್ರಸಾದ್. ಆಯ್ಕೆ ಒಂದು ಶ್ರದ್ಧಾ ಶ್ರೀನಾಥ್. ಉತ್ತರವನ್ನ ನೋಡು. ಮಿಲನಾ ನಾಗರಾಜ್ ಸರಿಯಾದ ಉತ್ತರ. ಭಾಗ್ಯಮ್ಮ ಈ ಉತ್ತರವನ್ನ ಕೊಟ್ಟಿದ್ದಾರೆ. ಉತ್ಸವ ಈ ಒಂದು ಪುಸ್ತಕವನ್ನ ಅವರಿಗೆ ಕೊಟ್ಟಿದ್ದೇನೆ. ಮುಂದೆ ಕೊಡ್ತಾ ಇದ್ದೇವೆ ನವೀನ್ ಗಂಗೋತ್ರಿ ಬರೆದ ಕಥಾ ಸಂಕಲನ ಸಂಕ. ನಮ್ಮ ಪ್ರಶ್ನೆ: ಈ ಅಕ್ಷರಗಳನ್ನ ಸರಿಯಾಗಿ ಜೋಡಿಸಿ. ಅಕ್ಷರಗಳು ಟು ಗಮ್ ಳಾ ರು ಮು ನಂ ಗ ಟು. ಆಗಲೇ ಬಜರುತ್ತಿದ್ದಾರೆ ಲಕ್ಷ್ಮಣ, ಉತ್ತರವನ್ನ ಕೇಳೋಣ. ಮೂರು ಗಂಟಿನ ನಂಟು. ಎಂಟಕ್ಷರ ಬೇಕು ನಮಗೆ. ಭಾಗ್ಯಮ್ಮ ಸಿದ್ಧವಾಗಿದ್ದಾರೆ ಉತ್ತರ ಕೊಡೋದಕ್ಕೆ. ಮೂರು ಗಂಟಿನ ನಂಟುಗಳು ಸರ್. ಮೂರು ಗಂಟಿನ ನಂಟುಗಳು. ಹತ್ತಿರಕ್ಕೆ ಬಂದು ದೂರ ಹೋದ್ರೇನೋ ಅಂತ ಅನ್ನಿಸ್ತಾ ಇದೆ ಭಾಗ್ಯಮ್ಮ. ಮೂರು ಗಂಟುಗಳ ನಂಟು. ಮೂರು ಗಂಟುಗಳ ನಂಟು, ದೇವಿ ಪ್ರಸಾದ್. ಉತ್ತರವನ್ನ ನೋಡು. ಮೂರು ಗಂಟುಗಳ ನಂಟು. ಮೂರು ಗಂಟುಗಳ ನಂಟು ಉತ್ತರ ಸರಿಯಾಗಿದೆ. ಭಾಗ್ಯಮ್ಮ ಈ ಉತ್ತರವನ್ನ ಕೊಟ್ಟಿದ್ದಾರೆ. ಸಂಕ ಈ ಪುಸ್ತಕವನ್ನ ಅವರಿಗೆ ಕೊಟ್ಟಿದ್ದೇನೆ. ಈಗ ಕೊಡ್ತಾ ಇದ್ದೇವೆ ಎಂಟನ ಪುಂಗಿ ಎನ್ನುವ ನಾಟಕದ ಪುಸ್ತಕ. ಮೂಲಕತೆ ಕೆಪಿ ಪೂರ್ಣಚಂದ್ರ ತೇಜಸ್ವಿ. ನಾಟಕ ರೂಪಕ್ಕೆ ಅನುವಾದ ಪರಿವರ್ತಿಸಿದ್ದಾರೆ ಅಶೋಕ್ ಬಿ ಅವರು. ನಮ್ಮ ಪ್ರಶ್ನೆ ಈಗ ಬಂತು. ಎಣ್ಣೆಯಂಶವಿರುವ ಎಳ್ಳು ಕಡಲೆಕಾಯಿ ಬೀಜ ಎಂಬ ಅರ್ಥವನ್ನು ನೀಡುವ ರ ಅಕ್ಷರದಿಂದ ಆರಂಭವಾಗುವ ಮತ್ತೊಂದು ಕನ್ನಡ ಶಬ್ದವನ್ನು ನೀಡಿ. ಆಯ್ಕೆಗಳನ್ನು ನೋಡು. ರಸಕವಳ, ರಸಪುರಿ, ರಸಧಾನ್ಯ, ರಸದಾಳಿ. ಮೊದಲು ಬಜರ್ ಒತ್ತಿದ್ದಾರೆ ದೇವಿ ಪ್ರಸಾದ್. ರಸಧಾನ್ಯ. ಆಯ್ಕೆ ಮೂರು. ಆಯ್ಕೆ ಮೂರು ಅಂತ ಹೇಳ್ತಾ ಇದ್ದಾರೆ. ಎರಡನೇದಾಗಿ ಬಜರ್ ಒತ್ತಿದ್ದಾರೆ ಲಕ್ಷ್ಮಣ ಅವರು. ರಸಧಾನ್ಯ. ಅದೇ ಉತ್ತರವಾ ಹೇಳಿ ಭಾಗ್ಯಮ್ಮ. ಆಯ್ಕೆ ಮೂರು ರಸಧಾನ್ಯ. ರಸಕವಳ. ರಸಧಾನ್ಯ. ಆಯ್ಕೆ ಮೂರು. ಉತ್ತರವನ್ನ ನೋಡೋಣ. ರಸಧಾನ್ಯ ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಈ ಉತ್ತರವನ್ನ ದೇವಿ ಪ್ರಸಾದ್ ಅವರು ಕೊಟ್ಟಿದ್ದಾರೆ. ಎಂಟನ ಪುಂಗಿ ಈ ಪುಸ್ತಕವನ್ನ ಅವರಿಗೆ ಕೊಟ್ಟಿದ್ದೇನೆ. ರಸಕವಳ ರುಚಿಕರವಾದ ಭೋಜನ, ರಸಪುರಿ ಒಂದು ಜಾತಿಯ ಮಾವಿನ ಹಣ್ಣು, ರಸದಾಳಿ ಅಂದರೆ ಶ್ರೇಷ್ಠ ಕಬ್ಬು ಅಥವಾ ಶ್ರೇಷ್ಠ ಬಾಳೆಹಣ್ಣು ಎನ್ನುವ ಅರ್ಥ ಬರುತ್ತೆ ರಸದಾಳಿ ಎನ್ನುವ ಶಬ್ದಕ್ಕೆ. ಭಾರತೀ ಬಿವಿ ಬರೆದಂಥ ಸಾಸಿವೆ ತಂದವಳು ಎನ್ನುವ ಪುಸ್ತಕ. ಕ್ಯಾನ್ಸರ್ ಜೊತೆಗೊಂದು ಸ್ಫೂರ್ತಿದಾಯಕ ಹೋರಾಟದ ಕಥನವಿದು. ನಮ್ಮ ಪ್ರಶ್ನೆ: ಪ್ರಾಚೀನ ಹೆಸರೇನು? ಆಯ್ಕೆಗಳನ್ನು ನೋಡೋಣ. ಈ ಪ್ರಶ್ನೆಯನ್ನು ಕಳಿಸಿಕೊಟ್ಟವರು ಆರ್ ಎಸ್ ಚಾಪಗಾವಿ ಅವರು ಬೆಳಗಾವಿಯಿಂದ. ಈಗ ಆಯ್ಕೆಗಳು: ಬೆಳ್ಳಿ ಗ್ರಾಮ, ಬೆಳಗು ಗ್ರಾಮ, ಕುಂದಾನಗರಿ, ವೇಣುಗ್ರಾಮ. ಮೊದಲಿಗೆ ಭಾಗ್ಯಮ್ಮ, ಆನಂತರ ಲಕ್ಷ್ಮಣ, ಕೊನೆಯಲ್ಲಿ ದೇವಿ ಪ್ರಸಾದ್. ಆಯ್ಕೆ ಮೂರು ಕುಂದಾನಗರಿ. ಎಷ್ಟನೇದಮ್ಮ? ಮೂರು. ಮೂರನೇದು ಕುಂದಾನಗರಿ ಅಂತ ಹೌದಾ? ಹಾ ಹೇಳಿ ಲಕ್ಷ್ಮಣ. ಕುಂದಾನಗರಿ. ಕುಂದಾನಗರಿ. ಕುಂದಾನಗರಿ ಸರ್. ಉತ್ತರವನ್ನ ನೋಡೋಣ. ವೇಣುಗ್ರಾಮ. ಕುಂದಾನಗರಿ ಅನ್ನೋದು ಇತ್ತೀಚೆಗೆ ನೀಡಿದಂತ ಹೆಸರು. ಕುಂದ ಅನ್ನೋ ಸಿಹಿ ತಿಂಡಿಯನ್ನ ಮಾರಾಟ ಮಾಡೋಕ್ಕೆ ಶುರು ಮಾಡಿದ್ರು, ಜನಪ್ರೀತಿ ಗಳಿಸ್ತು. ಇತ್ತೀಚೆಗೆ ಒಂದು 30-40 ವರ್ಷಗಳಿಂದ ಅಷ್ಟೇ ಕುಂದಾನಗರಿ. ಆದರೆ ಪ್ರಾಚೀನವಾಗಿ ಅಂದರೆ ಕ್ರಿಸ್ತ ಶಕ 10-12 ಶತಮಾನಕ್ಕೆ. ಅಷ್ಟು ಹಿಂದೆ ಹೋಯಿತು ಅಂದರೆ 12ನೇ ಶತಮಾನದಲ್ಲಿ ರಟ್ಟರ ಕಾಲ ಅಂತ ಬರುತ್ತೆ. ರಟ್ಟರು ಅಂತ ಒಂದು ರಾಜವಂಶ,
ಅವರು ಈ ಪ್ರದೇಶವನ್ನ ವೇಣು ಗ್ರಾಮ ಅಥವಾ ವೇಣುಪುರ ಅಂತ ಕರೀತಾರಂತೆ. ಮುಂದೆ ಇದು ಬೆಳಗಾವಿ ಅಂತ ಬದಲಾವಣೆಯಾಗುತ್ತೆ. ಮೂರು ಪುಸ್ತಕವನ್ನ ಕೊಡ್ತಾ ಇದ್ದೇವೆ, ಪದಬಂಧ ಬಂದಿದೆ. ಸುಳುಹುಗಳನ್ನ ಈಗ ನೋಡೋಣ. ಹುಣ್ಣಿಮೆಯ ಚಂದ್ರ, ಪೂರ್ಣ ಚಂದ್ರ, ಸಮುದ್ರ ಹಳಸಿದ್ದು ಒಂದು ನಿಮಿಷದ ಕಾಲಾವಕಾಶ. ಒಂದು ನಿಮಿಷದ ಕಾಲಾವಕಾಶ ಮುಕ್ತಾಯ ಆಗ್ತಾ ಬಂತು. ಉತ್ತರಗಳನ್ನು ನೋಡ್ತಾ ಹೋಗೋಣ. ಮಧ್ಯೆ ಉತ್ತರ ಹೊಡೆದ್ರೆ ಬಜ್ರೊತ್ತಿ ಉತ್ತರ ಕೊಡಿ. ಒಂದು ಉತ್ತರ ತುಂಬು ದಿಂಗಳು, ಎರಡೂ ಉತ್ತರ ಅನ್ನೋಷ್ಟರಲ್ಲಿ ಲಕ್ಷ್ಮಣ ಭಾಗ್ಯಮ್ಮ ಇಬ್ರು ಬಜ್ರೊತ್ತಿದ್ದಾರೆ. ಲಕ್ಷ್ಮಣ ಅಂಬುದಿ ಅಂಬುದಿ ಹೇಳಿ ಭಾಗ್ಯಮ್ಮ. ಅಂಬುದಿ ಅಂಬುದಿ ಉತ್ತರವನ್ನು ನೋಡು. ಅಂಬುದಿ ಉತ್ತರ ಸರಿಯಾಗಿದೆ. ಜ್ಞಾನಕ್ಕೆ ತಕ್ಕ ಸೂಕ್ತಿಗಳು ಈ ಪುಸ್ತಕ ಕೊಟ್ಟಿದ್ದೇನೆ. ಮೂರು ಉತ್ತರ ಯಾರು ಬೇಕಾದರೂ ಬಜ್ಜರುತ್ತಬಹುದು, ಉತ್ತರವನ್ನು ಕೊಡಬಹುದು. ಲಕ್ಷ್ಮಣ ತಂಗಳು ತಂಗಳು ಭಾಗ್ಯಮ್ಮ ತಂಗಳು ಉತ್ತರವನ್ನು ನೋಡು. ತಂಗಳು ಉತ್ತರ ಸರಿಯಾಗಿದೆ. ಮೌನ ಮನದುಳು ಎನ್ನುವ ಕವನ ಸಂಕಲನ ರಾಜು ಪವಾರ್ ಬರೆದಿರುವಂಥದ್ದು. ಲಕ್ಷ್ಮಣ ಅವರಿಗೆ ಕೊಟ್ಟಿದ್ದೇನೆ. ಈಗ ಕೊಡ್ತಾ ಯಾವ ಚಿತ್ರದ್ದು ಗೀತೆಯನ್ನ ಕೇಳೋಣ. ಆಯ್ಕೆಗಳು ಬರೋದಕ್ಕೆ ಮೊದಲು ಲಕ್ಷ್ಮಣ ಹಾಗೂ ಭಾಗ್ಯಮ್ಮ ಇಬ್ರು ಬಜ್ಜರುತ್ತಿದ್ದಾರೆ. ಮೊದಲಿಗೆ ಲಕ್ಷ್ಮಣ ಬಹದ್ದೂರ್ ಇನ್ನೊಂದ್ಸಲ ಹೇಳಿ ಸರಿ ಬಹದ್ದೂರ್ ಬಹದ್ದೂರ್ ಇಲ್ಲ ಮೊದಲೇನೋ ಹೇಳಿದ್ರೆ ಅದೇ ಹೇಳಿ. ಹಾ ಭಾಗ್ಯಮ್ಮ ಅದ್ದೂರಿ ದೇವಿ ಪ್ರಸಾದ್ ಆಯ್ಕೆ. ಆಯ್ಕೆಗಳನ್ನು ನೋಡಿದ ಮೇಲೆ ಹೊಸದಾಗಿ ಬಜ್ಜರೊತ್ಬಿಟ್ಟು ಉತ್ತರ ಕೊಡೋಕ್ಕೆ ಪ್ರಯತ್ನ ಪಡಿ. ಹೊಸದಾಗಿ ಬಜ್ಜರೊತ್ತಬೇಕು. ಆಯ್ಕೆಗಳು ಭರ್ಜರಿ ಹೇಳಿ ಲಕ್ಷ್ಮಣ. ಭರ್ಜರಿ ಭರ್ಜರಿ ಭಾಗ್ಯಮ್ಮ ಭರ್ಜರಿ ಬಹದ್ದೂರ್ ಆಯ್ಕೆ ಮೂರು. ಅದ್ದೂರಿ ಆಯ್ಕೆ ನಾಲ್ಕು. ಪೊಗರು ದೇವಿ ಪ್ರಸಾದ್ ಅದ್ದೂರಿ ಅದ್ದೂರಿ ಆಯ್ಕೆ ಮೂರ. ಮೂರು ಉತ್ತರವನ್ನು ನೋಡು. ಭರ್ಜರಿ ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಈ ಉತ್ತರವನ್ನು ಮೊದಲು ಕೊಟ್ಟದ್ದು ಲಕ್ಷ್ಮಣ. ಹೊರನಾಡಿನ ಮೂರು ಕರ್ನಾಟಕ ರಾಜ್ಯಗಳು ಎನ್ನುವ ಪುಸ್ತಕವನ್ನು ತಮಗೆ ಕೊಟ್ಟಿದ್ದೇನೆ. ಈಗ ಬಂದಿದ್ದೇವೆ ಕೊನೆಯ ಪ್ರಶ್ನೆಗೆ, ಬಂಪರ್ ಪ್ರಶ್ನೆಗೆ. ನಾಲ್ಕು ಪುಸ್ತಕ, ನಮ್ಮ ಪುಟ್ಟ ಪ್ರಯೋಗ ಶಾಲೆ, ಗಣಿತ ಚಟುವಟಿಕೆಗಳು, ದೇಹಲೋಕದಲ್ಲಿ ಪುಟ್ಟ ಹಾಗೂ ಸಹಸ್ರಾಕ್ಷರ. ಪ್ರಶ್ನೆ, ವಿದ್ಯಾವಂತ ರೈತನು ಕೃಷಿಯಲ್ಲಿ ಸೋತು ನಗರಕ್ಕೆ ವಲಸೆ ಹೋಗಲು ಚಿಂತಿಸುತ್ತಾ ಬದುಕಿನ ಸತ್ಯವನ್ನ ಅನ್ವೇಷಿಸುವ ಈ ಕಾದಂಬರಿ ಕಥೆಯನ್ನ ಹೇಳುತ್ತಾನೆ. ಸುಳುಹು ಒಂದು, ಕಥೆಯನ್ನ ಹೇಳುವ ಪಾತ್ರ ಮಧ್ಯ ವಯಸ್ಸಿನ ವಿಜ್ಞಾನಿಯೊಡನೆ ರೈತರ ಇಂದಿನ ಹತಾಶೆಯನ್ನ ಹಂಚಿಕೊಳ್ಳುತ್ತದೆ. ಮಧ್ಯ ವಯಸ್ಸಿನ ವಿಜ್ಞಾನಿ ಒಬ್ಬ ನಾಯಕ. ಸುಳುಹು ಎರಡು, ದಂಡಪಿಂಡ ಪಾತ್ರವು ವಿಜ್ಞಾನಿಯೊಡನೆ ನಿಕಟವಾಗುತ್ತದೆ. ಸುಳುಹು ಮೂರು, ವಿಜ್ಞಾನಿಯು ಡ್ರಾಕೋ ಡುಸಮೀರಿ ಎನ್ನುವ ಅಳಿವಿನಂಚಿನ ಹಲ್ಲಿಯನ್ನ ಹುಡುಕುತ್ತಿರುತ್ತಾನೆ.
ಇಡೀ ಕಾದಂಬರಿ ಈ ಹಲ್ಲಿಯ ಸುತ್ತ ನಡೆಯುತ್ತೆ. ಈ ಕಾದಂಬರಿಯನ್ನು ಬರೆದವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದವರು, ತಂದೆ ಮಗ ಇಬ್ಬರೂ ಈ ಪ್ರಶಸ್ತಿಯನ್ನು, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅಪರೂಪ ಇದು. ಹೇಳಿ ಲಕ್ಷ್ಮಣ. ವಿಜಯ ಸ್ವಾಮಿ ದೇವಿ ಪ್ರಸಾದ್ ಭಾಗ್ಯಮ್ಮ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವ್ರ ಹೆಸರು ಕೇಳ್ತಾ ಇಲ್ಲ, ಕಾದಂಬರಿ ಹೆಸರು ಕೇಳ್ತಾ ಇರೋದು ನಾನು. ಹಸಿರು ಹೊನ್ನು ಹಸಿರು ಹೊನ್ನು ಭಾಗ್ಯಮ್ಮ ದೇವಿ ಪ್ರಸಾದ್ ಉತ್ತರವನ್ನು ನೋಡೋಣ. ಕರ್ವಾಲೋ ವಿಜ್ಞಾನಿಯ ಹೆಸರು ಕರ್ವಾಲೋ. ಹಾರುವ ಹಲ್ಲಿನ ಹುಡುಕ್ತಾ ಇರ್ತಾರಲ್ವಾ, ಇಡೀ ಕಾದಂಬರಿ ಹಾರುವ ಹಲ್ಲಿ. ಯಾರಿಗೆ ಎಷ್ಟು ಪುಸ್ತಕ ಬಂದಿದೆ ಅದನ್ನು ಈಗ ನೋಡೋಣ. ಲಕ್ಷ್ಮಣ ಅವರಿಗೆ ಒಟ್ಟು 3 ಪುಸ್ತಕ ದೊರೀತಾ ಇದೆ. ಪುಸ್ತಕಗಳನ್ನು ಸ್ವೀಕರಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಅಭಿನಂದನೆಗಳು. ಭಾಗ್ಯಮ್ಮ ಅವರಿಗೂ 3 ಪುಸ್ತಕ ದೊರೆತಿದೆ, ಸ್ವೀಕರಿಸಿ ಅಭಿನಂದನೆಗಳು. ದೇವಿ ಪ್ರಸಾದ್ ಅವರಿಗೆ 8ನ ಪೊಂಗಿ ಎನ್ನುವ ನಾಟಕ ದೊರೆತಿದೆ, ಅಭಿನಂದನೆಗಳು. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.